ಚೋಲ ಎಮ್ ಎಸ್ ಅಪ್ಲಿಕೇಶನ್ ಓಪನ್ ಮಾಡಿ. ಓಪನ್ ಮಾಡುವಾಗ ಫಸ್ಟಿಗೆ ನೀವು ಯೂಸರ್ ಐ ಡಿ ಪಾಸ್ವರ್ಡ್ ಹಾಕಿ ಆದಮೇಲೆ ಇಲ್ಲಿ ಬ್ರೇಕ್ ಇನ್ ಅಂತಿದೆ ನೋಡಿ, ಮೂರನೇ ಆಪ್ಷನ್ ಬ್ರೇಕ್ ಇನ್ ಸೆಲೆಕ್ಟ್ ಮಾಡಿ ಅದು ಸ್ವಲ್ಪ ಹೊತ್ತು ತಗೊಳ್ತದೆ ಡೀಟೇಲ್ಸ್ ಎಲ್ಲ ಫೆಚ್ ಆಗಲಿಕ್ಕೆ, ಒಂದು 5-10 ನಿಮಿಷ ಫಸ್ಟಿಗೆ ಓಪನ್ ಮಾಡುವಾಗ. ಯೂಸರ್ ಐ ಡಿ ಪಾಸ್ವರ್ಡ್ ಹಾಕಿ ಫಸ್ಟಿಗೆ ಓಪನ್ ಮಾಡುವಾಗ ಸ್ವಲ್ಪ ಹೊತ್ತು ತಗೊಳ್ತದೆ. ಆಮೇಲೆ ಇಲ್ಲಿ ನೀವು ಡೀಟೇಲ್ಸ್ ಹಾಕ್ತಾ ಹೋಗಬೇಕು ಆರ್ ಸಿ ಪ್ರಕಾರ, ಕಸ್ಟಮರ್ ಹೆಸರು, ಅಡ್ರೆಸ್ಸು, ಡಿಸ್ಟ್ರಿಕ್ ಯಾವುದು ಅಂತೇಳಿ ಹಾಕಬೇಕು. ಮತ್ತು ಸ್ಟೇಟ್, ಮತ್ತು ಪಿನ್ಕೋಡು, ಮತ್ತು ಮೊಬೈಲ್ ನಂಬರ್, ಕಸ್ಟಮರ್ ಮೊಬೈಲ್ ನಂಬರ್. ಇಷ್ಟು ಡೀಟೇಲ್ಸ್ ಹಾಕಿ ಆದಮೇಲೆ ನೋಡಿ, ನಿಮಗೆ ಇದು ಈ ಆರೋ ಮಾರ್ಕ್ ಇದೆಯಲ್ಲ ಅದು ನೆಕ್ಸ್ಟ್ ಹೋಗಲಿಕ್ಕೆ, ಅದು ಹೋಗೋ ಮುಂಚೆ ಪ್ರತಿ ಇದೊಂದು ಸ್ಟೆಪ್ಪು, ಈ ಸ್ಟೆಪ್ ಆದಮೇಲೆ ಇಲ್ಲಿ ಸೇವ್ ಬಟನ್ ಇದೆ ನೋಡಿ ಮೇಲೆ, ಆ ಸೇವ್ ಪ್ರೆಸ್ ಮಾಡಬೇಕು. ಆಮೇಲೆ ಆರೋ ಮಾರ್ಕ್ ಪ್ರೆಸ್ ಮಾಡಬೇಕು. ಇಲ್ಲಿ ವೆಹಿಕಲ್ ಟೈಪ್ ಅಂತಿದೆಯಲ್ಲ ಅಲ್ಲಿ ನೋಡಿ ನೀವು ಸೆಲೆಕ್ಟ್ ಮಾಡಬೇಕು, ಪ್ರೈವೇಟ್ ಕಾರ, ಜಿ ಸಿ ಸಿವಿನ, ಟೂ ವೀಲರ ಯಾವುದು ಅಂತೇಳಿ. ಈಗ ನಿಮ್ಮದು ಕೇಸಲ್ಲಿ ಟೂ ವೀಲರ್ ಎಕ್ಸಾಂಪಲ್. ನೆಕ್ಸ್ಟ್ ರಿಜಿಸ್ಟ್ರೇಷನ್ ನಂಬರು, ಓಡೋಮೀಟ್ರ್ ಅಂದರೆ ಎಷ್ಟು ಕಿಲೋಮೀಟ್ರ್ ರನ್ ಆಗಿದೆ ಅಂತೇಳಿ, ಎಂಜಿನ್ ನಂಬರು, ಸಾಸಿಸ್ ನಂಬರು, ಆರ್ ಸಿಯಲ್ಲಿ ಇರ್ತದೆ, ಆರ್ ಸಿಯಲ್ಲಿ ನೋಡುವಾಗ ಅಲ್ಲಿ ಮೇಲೆ ಮೆನ್ಷನ್ ಮಾಡಿರ್ತಾರೆ. ನೆಕ್ಸ್ಟ್ ಮೇಕ್, ಮೇಕ್ ಅಂದರೆ ಅದು ಯಾವ ಮ್ಯಾನುಫ್ಯಾಕ್ಚರ್. ಈಗ ಎಕ್ಸಾಂಪಲ್ ಟಿ ವಿ ಎಸ್. ಮಾಡೆಲ್, ಮಾಡೆಲ್ ಯಾವುದು ಅಂತೇಳಿ ನೀವು ಸೆಲೆಕ್ಟ್ ಮಾಡ್ಬೇಕು. ಎಕ್ಸಾಂಪಲ್ ಅಪಾಚಿ, ಅದರಲ್ಲಿ ವೇರಿಯಂಟ್ ಇರ್ತದೆ, 2-3 ವೇರಿಯಂಟ್ ಇರ್ತದೆ, ಯಾವ ವೇರಿಯಂಟ್ ಅಂತೇಳಿ ನೀವು ಸೆಲೆಕ್ಟ್ ಮಾಡಬೇಕು. ಫ್ಯೂಯಲ್ ಯೂಸ್ಡ್, ಪೆಟ್ರೋಲ ಡೀಸೆಲ್ ಅಂತ, ಟೂ ವೀಲರ್ ನಾರ್ಮಲಿ ಪೆಟ್ರೋಲು. ಆರ್ ಸಿ ಇನ್ವಾಯ್ಸ್ ಚೆಕ್ಡ್ ಎಸ್ ಅಂತೇಳಿ ಹಾಕಬೇಕು. ಇಲ್ಲಿ ನಿಮ್ಮದು ಆರ್ ಸಿ ಒಂದು ಕ್ಯಾಮ್ರಾ ಸಿಂಬಲ್ ಇದೆ ನೋಡಿ, ಅಲ್ಲಿ ನೀವು ಒಂದು ಫೋಟೋ ತೆಗಿಬೇಕು, ಆರ್ ಸಿದು ಫೋಟೋ ತೆಗಿಬೇಕು. ಸೊ ಆರ್ ಸಿಯನ್ನು ಮುಂದೆ ಇಟ್ಕೊಂಡು ಈ ಕ್ಯಾಮರಾ ಸಿಂಬಲ್ ಕ್ಲಿಕ್ ಮಾಡಿ ಈ ಥರ ಪ್ರೆಸ್ ಮಾಡಬೇಕು. ಅವಾಗ ಏನಾಗ್ತದೆ, ಒಂದು ಫೋಟೋ ಕ್ಯಾಪ್ಚರ್ ಆಗ್ತದೆ, ಮತ್ತು ಇಲ್ಲಿ ಸೇವ್ ಬಟನ್ ಕೊಡಬೇಕು. ಸೊ ಇಲ್ಲಿ ಆರೋ ಮಾರ್ಕ್ ಬ್ಯಾಕ್ ಹೋಗ್ಲಿಕ್ಕೆ ಇದೆಯಲ್ಲ, ಅಲ್ಲಿ ಬ್ಯಾಕ್ ಹೋಗಿ ನೆಕ್ಸ್ಟ್ ಡೇಟ್ ಆಫ್ ರಿಜಿಸ್ಟ್ರೇಷನ್ ಅದು ಆರ್ ಸಿಯಲ್ಲಿ ಇರ್ತದೆ. ಇಲ್ಲಿ ನೀವು ಇಯರ್ 2018 ಇದೆ, ಅದು ಯಾವ ಇಯರ್ ಅಂತೇಳಿ ನೋಡಬೇಕು. ಮಂತ್ ಈಗ ಸಪೋಸ್ ಆಗಸ್ಟ್ 18 ಅಂತೇಳಿದ್ರೆ 18 ಸೆಲೆಕ್ಟ್ ಮಾಡೋದು. ಪ್ರೀವಿಯಸ್ ಇನ್ಶೂರರ್ ಯಾವುದು ಇಲ್ಲ ಇದ್ದರೆ ಸೆಲೆಕ್ಟ್ ಮಾಡೋದು, ಇಲ್ಲದಿದ್ದರೆ ಬ್ಲ್ಯಾಕ್ ಬಿಡೋದು. ಪಾಲಿಸಿ ಇದು ಕೂಡ ಬ್ಯಾಕ್ ಬಿಡೋದು, ಯಾಕಂದರೆ ಇದ್ದರೆ ಪ್ರೀವಿಯಸ್ ಇನ್ಶೂರೆನ್ಸ್ ಯಾವುದು ಅಂತ ಹಾಕೋದು, ಇಲ್ಲದಿದ್ದರೆ ಬ್ಲ್ಯಾಂಕ್ ಬಿಡಿ. ಮತ್ತು ಇದು ಅಗೇನ್ ಇಲ್ಲಿ ನೀವು ಸೇವ್ ಕೊಡೋದು. ನೆಕ್ಸ್ಟ್ ಯಾರೋ ಮಾರ್ಕ್ ಇದೆಯಲ್ಲ ಈ ಕಡೆದು ಇದನ್ನು ಸೆಲೆಕ್ಟ್ ಮಾಡೋದು. ಇಲ್ಲಿ ನಿಮ್ಮದು ಫ್ರಂಟ್ ವ್ಯೂ, ಬೈಕಿದ್ದು ಫ್ರಂಟ್ ವ್ಯೂ ಫೋಟೋ. ಎಕ್ಸಾಂಪಲ್ ಹೇಳಿದಂತೆ ತೆಗೆಯೋದು, ಸೇವ್ ಕೊಡುವುದು, ಆಮೇಲೆ ರಿಯರ್ ವ್ಯೂ ತೆಗೆಯೋದು. ರಿಯರ್ ವ್ಯೂ ಅಂದರೆ ಹಿಂದ್ಗಡೆದು, ಸೇವ್ ಕೊಡುವುದು. ಮತ್ತು ಇಲ್ಲಿದು ಲೆಫ್ಟ್ ಸೈಡ್ ತೆಗೆಯೋದು, ಸೇವ್ ಕೊಡುವುದು. ಸೇವ್ ಅಂದರೆ ಅದರ ಈ ಕಡೆಯೇ ಇದೆ ನೋಡಿ ಸೇವ್ ಬಟನ್. ಮತ್ತು ಬ್ಯಾಕ್ ಹೋಗೋದು, ಇಲ್ಲಿ ರೈಟ್ ಸೈಡು ತೆಗೆಯೋದು, ಸೇವ್ ಕೊಡುವುದು, ಬ್ಯಾಕ್ ಹೋಗೋದು. ಸೊ ಇಲ್ಲಿ ಏನೆಲ್ಲ ಫ್ರಂಟ್ ಲೆಫ್ಟ್ ಕಾರ್ನರು ತೆಗೆಯೋದು, ಸೇವ್ ಕೊಡೋದು, ಬ್ಯಾಕ್ ಹೋಗೋದು. ಮತ್ತು ತೆಗೆಯೋದು, ಸೇವ್ ಕೊಡೋದು. ಮತ್ತು ಎಂಜಿನ್ ರೂಮ್, ಎಂಜಿನ್ ಪೋರ್ಷನ್ ಇದೆಯಲ್ಲ ಅದು ಫೋಟೋ ತೆಗೆಯೋದು, ಸೇವ್ ಕೊಡುವುದು, ಬ್ಯಾಕ್ ಹೋಗೋದು. ಆಮೇಲೆ ಇಲ್ಲಿ ನೋಡಿ ಸ್ಪೀಡೋಮೀಟರ್, ಸ್ಪೀಡೋಮೀಟರ್ ಅಂದರೆ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಂತ ತೋರಿಸ್ತಲ್ಲ ಮೀಟ್ರ್, ಅದು ಫೋಟೋ ತೆಗೆಯೋದು.
ತೆಗೆದುಕೊಡ್ಬೋದು ಬ್ಯಾಕ್ ಆಗ. ಮತ್ತು ಈ ಟೈರ್ ಒನ್ ಟೈರ್ ಟೂ ಅದೇ ಥರ ತೆಗೆಯೋದು. ವಿಡಿಯೋ ಬೇಕಂತಿದ್ರೆ ನೋಡಿ ವಿಡಿಯೋ ಆನ್ ಮಾಡಿ ಈ ಥರ ತೆಗೆಯೋದು. ಸೊ ಇಷ್ಟೆಲ್ಲ ತೆಗೆದಾದ್ಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಸೇವ್ ಬಟನ್ ಕೊಡೋದು. ಸೊ ಇಲ್ಲಿ ಎಲ್ಲ ಕೆಲವು ಫೋಟೋಸ್ ತೆಗಿಲಿಲ್ಲ, ತೆಗೆಯದ ಕಾರಣ ಅದು ಸೇವ್ ಆಗಿರಲಿಲ್ಲ. ಸೊ ಇಷ್ಟಾದಮೇಲೆ ಎಲ್ಲ ಫೋಟೋ ತೆಗೆದ ಇಲ್ಲಿ ಅಕ್ಸೆಪ್ಟೆಡ್. ಇಲ್ಲಿ ಕಸ್ಟಮರ್ ಸಿಗ್ನೇಚರನ್ನು ಕಸ್ಟಮರ್ ಸ್ಕ್ರೀನ್ ಮೇಲೆ ಡ್ರಾ ಮಾಡಬೇಕು, ಸೇವ್ ಕೊಡಬೇಕು. ಇಲ್ಲಿ ನಿಮ್ಮ ಸಿಗ್ನೇಚರ್, ಯಾರು ಫೋಟೋ ತೆಗಿತಾರೆ ಅವರ ಸಿಗ್ನೇಚರನ್ನು ತೆಗೊಂಡು ಡ್ರಾ ಮಾಡಬೇಕು. ಪ್ಲೇಸ್ ಈಗ ಕಾರ್ಕಳ ಆದರೆ ಕಾರ್ಕಳ. ಡೇಟ್ ಇವತ್ತಿದ್ದು ಡೇಟಲ್ಲಿ ಮಾಡಿದರೆ ಇವತ್ತಿದ್ದು ಡೇಟ್ ಸೆಲೆಕ್ಟ್ ಮಾಡೋದು. ಮತ್ತು ಇಲ್ಲಿ ಕೊಟ್ಟರೆ ಒಂದು ನಂಬರ್ ಬರ್ತದೆ, ಆ ನಂಬರ್ ನೋಟ್ ಮಾಡೋದು. ಇದು ಸಕ್ಸಸ್ ಆಗಲಿಲ್ಲ ಯಾಕಂದರೆ ಕೆಲವು ಫೋಟೋಸ್ ತೆಗಲಿಕ್ಕೆ ಪೆಂಡಿಂಗ್ ಇತ್ತು ಅದಕ್ಕೆ. ಸೊ ಈ ಥರ ಮಾಡಿ.